ಮನೆಮದ್ದಲ್ಲಿ ಉಂಟಲ್ಲ ಏನು ಸೈಡ್ ಎಫೆಕ್ಟ್ ಇಲ್ಲ. ನಮ್ಮ ಅಡುಗೆ ಮನೆಯಲ್ಲಿರುವ ಸಾಮಗ್ರಿಗಳನ್ನೇ ಉಪಯೋಗಿಸಿಕೊಂಡು ನಾನು ಇವತ್ತು ಒಳ್ಳೆ ಕಫಕ್ಕೆ ಮನೆಮದ್ದು ಮಾಡ್ತಾ ಇರುವಂಥದ್ದು. ಫ್ರೆಂಡ್ಸ್, ಈ ಮಳೆಗಾಲದಲ್ಲಿ ಉಂಟಲ್ಲ ಹೆಚ್ಚಿನವರಿಗೆ ಕಾಡುವ ಸಮಸ್ಯೆ ಅಂತ ಹೇಳಿದರೆ ಶೀತ, ಕೆಮ್ಮು, ಕಫ. ಈ ಕಫ ಅಂತೂ ಚಿಕ್ಕವರಂತಿಲ್ಲ ದೊಡ್ಡವರಂತಿಲ್ಲ ಎಲ್ರಿಗೂ ಕಾಡ್ತದೆ. ಅಂಥ ಕಫಕ್ಕೆ ಇವತ್ತು ಒಳ್ಳೆ ಮನೆಮದ್ದನ್ನು ನಾನು ನಿಮಗೆ ಹೇಳಿಕೊಡ್ತೇನೆ. ಈ ಮನೆಮದ್ದು ನಿಮಗೆ ಗೊತ್ತಿದ್ರೆ ಉಂಟಲ್ಲ ಈ ಮಳೆಗಾಲವನ್ನು ಈಸಿಯಾಗಿ ದುಡ್ಬೋದು, ಏನು ತೊಂದರೆ ಇಲ್ಲ. ಈ ಮನೆಮದ್ದು ಗೊತ್ತಾದರೆ ಒಂದು ಸಲ ನಾವು ಮಾಡಿಟ್ಟರೆ ಉಂಟಲ್ಲ ಯಾವಾಗ ಕಫ ಬರುತ್ತೋ ಆವಾಗ ನಾವು ಯೂಸ್ ಮಾಡ್ಕೋಬೋದು. ಯಾವ ರೀತಿ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. ಯಾರಾದರೂ ನಮ್ಮ ಕರಾವಳಿ ಮಿರರ್ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಪೇಜ್ ಉಂಟು, ಅದನ್ನು ಕೂಡ ಫಾಲೋ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಆಶಾ ಉಡುಪ ಕಟೀಲ್. ವೆಲ್ಕಮ್ ಬ್ಯಾಕ್ ಟು ಕರಾವಳಿ ಮಿರರ್. ನಮ್ಮ ಅಡುಗೆ ಮನೆಯಲ್ಲಿರುವ ಸಾಮಗ್ರಿಗಳನ್ನೇ ಉಪಯೋಗಿಸಿಕೊಂಡು ನಾನು ಇವತ್ತು ಒಳ್ಳೆ ಕಫಕ್ಕೆ ಮನೆಮದ್ದು ಮಾಡ್ತಾ ಇರುವಂಥದ್ದು. ಅದು ಯಾವುದಂತ ಹೇಳಿದರೆ, ಮೊದಲಿಗೆ ನಾನಿಲ್ಲಿ ತಗೊಂಡಿರುವಂಥದ್ದು ಒಂದು ಈರುಳ್ಳಿ. ಚಿಕ್ಕ ಈರುಳ್ಳಿ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಇಷ್ಟು ದೊಡ್ಡದು ಬೇಕಾಗಿಲ್ಲ. ಹಾಗೆಯೇ ಒಂದು 3 ಬೆಳ್ಳುಳ್ಳಿ, 2 ಕಲ್ಲುಪ್ಪು, ಒಂದು 5 ರಿಂದ 6 ಕಾಳುಮೆಣಸು, 1 ಇಂಚ್ ಆಗುವಷ್ಟು ಶುಂಠಿ, ಒಂದು ದೊಡ್ಡ ಪತ್ರೆ, ಹಾಗೆಯೇ ಒಂದು ವೀಳ್ಯದೆಲೆ. ಇಷ್ಟು ಸಾಮಗ್ರಿಗಳನ್ನು ನಾನು ತಗೊಂಡಿರುವಂಥದ್ದು. ಎಲ್ಲರ ಅಡುಗೆ ಮನೆಯಲ್ಲಿರುವಂತಹ ಸಾಮಗ್ರಿ, ತುಂಬ ಏನು ಹೊರಗಡೆಯಿಂದ ತಂದು ಮಾಡಿರುವಂಥದ್ದು ಏನಿಲ್ಲ. ಸಿಂಪಲಾಗಿ ಬೆಳ್ಳುಳ್ಳಿ ಎಲ್ಲ ನಾವು ಅಡುಗೆ ಯೂಸ್ ಮಾಡ್ತಾ ಇರ್ತೇವೆ. ಅದೆಲ್ಲ ಉಂಟಲ್ಲ ನಮ್ಮ ಕಫಕ್ಕೆ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಕಫ ನೀರಾಗಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ಮೊದಲಿಗೆ ನಾನು ಈ ಬೆಳ್ಳುಳ್ಳಿ ಹಾಗೆಯೇ ಶುಂಠಿ, ಕಾಳು ಮೆಣಸನ್ನು ಒಟ್ಟಿಗೆ 3 ಸೇರಿಸಿ ಜಜ್ಜಿಕೊಳ್ತೇನೆ. ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಬೇಗ ಜಜ್ಜಿದಾಗ ಅದು ಸಣ್ಣ ಆಗ್ತದೆ. ಕಾಳು ಮೆಣಸು ಮಾತ್ರ ಇಲ್ಲಿ ಸ್ವಲ್ಪ ಸಣ್ಣ ಆಗಲಿಕ್ಕಿರೋದು. ಈ ಥರ ನಾವು ಜಜ್ಜೋದ್ರಿಂದ ಇದರ ರಸ ಎಲ್ಲ ಬಿಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ನಮಗೆ ಇದರ ರಸ ಮಾತ್ರ ಬೇಕಾಗಿದೆ. ಇದನ್ನೊಂದು ಸಣ್ಣ ಬೌಲಿಗೆ ಹಿಂಡಿಕೊಳ್ಳುವ. ನೋಡಿ, ಈ ಥರ ರಸ ಬಿಡ್ತದೆ. ಇಲ್ಲಿ ದೊಡ್ಡ ಪತ್ರೆ ಹಾಗೆಯೇ ವೀಳ್ಯದೆಲೆಯನ್ನು ಕೂಡ ಜಜ್ಜಿ ಅದರ ರಸವನ್ನು ತೆಗೆದುಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಜಜ್ಜಲಿಕ್ಕೆ ಈಸಿ ಆಗಲಿ ಅಂಥೇಳಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಜಜ್ಜುವ. ದೊಡ್ಡ ಪತ್ರೆ ಅಂತ ಹೇಳಿದರೆ ನಿಮಗೆ ಗೊತ್ತೇ ಇರ್ಬೋದು, ಚಿಕ್ಕ ಮಕ್ಕಳಿಗೆ ಉಂಟಲ್ಲ ಜಾಸ್ತಿಯಾಗಿ ಶೀತ ಕಫ ಎಲ್ಲ ಆದಾಗ ಅದನ್ನೇ ನಾವು ಕೊಡ್ತೇವೆ. ಅದರ ರಸ ಉಂಟಲ್ಲ ಕಫ ನೀರಾಗಲಿಕ್ಕೆಲ್ಲ ತುಂಬ ಒಳ್ಳೆಯದು. ಹಾಗೆಯೇ ವೀಳ್ಯದೆಲೆ ಕೂಡ ನಾವು ಇವತ್ತಿನ ಮನೆಮದ್ದು ಮಾಡ್ತಾ ಇರೋದು ಖಾಲಿ ಚಿಕ್ಕ ಮಕ್ಕಳಲ್ಲ, ದೊಡ್ಡವರಿಗೂ ಕೂಡ ಒಳ್ಳೆ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡ್ತದೆ ಇದು. ಶುಂಠಿ ಬೆಳ್ಳುಳ್ಳಿ ರಸ ಹಾಕಿದ ತಟ್ಟೆಗೆ ನಾವೀಗ ವೀಳ್ಯದೆಲೆ ಮತ್ತು ದೊಡ್ಡ ಪತ್ರೆ ರಸವನ್ನು ಕೂಡ ಹಾಕ್ಕೊಳ್ಳುವ. ನೋಡಿ, ಈ ಥರ ಸ್ವಲ್ಪ ಹಿಂಡಿದ್ರೆ ಸಾಕು, ಅದರ ರಸ ಎಲ್ಲ ಬಿಡ್ತದೆ. ನಾವು ಚೆನ್ನಾಗಿ ಜಜ್ಜಬೇಕು, ಆವಾಗ ಅದರ ರಸ ಎಲ್ಲ ಬಿಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ನೋಡಿ ಯಾವ ಥರ ಬಿಟ್ಟಿದೆ ಅಂತೇಳಿ. ಅದೇ ರೀತಿ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ನೀರುಳ್ಳಿಯನ್ನು ಕೂಡ ಈ ಥರ ಕಟ್ ಮಾಡಿಕೊಂಡು ಹಾಕೋಬೇಕು. ಇದನ್ನು ಜಜ್ಜಿ ಅದರ ರಸವನ್ನು ಕೂಡ ತೆಗಿಲಿಕ್ಕಿದೆ. ಈ ನೀರುಳ್ಳಿ ಉಂಟಲ್ಲ ಕಫ ನೀರಾಗ್ಲಿಕ್ಕಂತೂ ತುಂಬಾ ಹೆಲ್ಪ್ಫುಲ್. ಚೆನ್ನಾಗಿ ಜಜ್ಜಿಕೊಳ್ಳುವ. ನಾವೆಲ್ಲ ಉಂಟಲ್ಲ ಚಿಕ್ಕಂದಿರಬೇಕಾದ್ರೆ ಈ ಕಫ ಆದ ಕೂಡಲೇ ನೀರುಳ್ಳಿಗೆ ಸ್ವಲ್ಪ ಕಲ್ಲುಪ್ಪು ಹಾಕೋದು, ಹಾಗೆಯೇ ಜಜ್ಜಿ ಅದರ ರಸವನ್ನು ತಗೊಳ್ಳೋದು. ಆವಾಗ ನಮಗೆ ಕಫ ಎಲ್ಲ ಬೇಗ ನೀರಾಗ್ತಿತ್ತು. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಸಾಮಗ್ರಿಗಳನ್ನು ಹಾಕ್ಕೊಂಡು ಇನ್ನೂ ಕೂಡ ಎಫೆಕ್ಟಿವ್ ಆಗಿ ಒಂದು ರಿಸಲ್ಟ್ ಕೊಡುವಂಥ ರೆಮಿಡಿ ಮಾಡ್ತಾ ಇರುವಂಥದ್ದು. ನೀರುಳ್ಳಿ ರಸವನ್ನು ಕೂಡ ಇದಕ್ಕೆ ಹಿಂಡಿಕೊಳ್ಳುವ. ನೋಡಿ, ಇದಕ್ಕೆ ನಾನು ಒಂದು 3 ಕಲ್ಲುಪ್ಪನ್ನು ಹಾಕ್ಕೊಳ್ತೇನೆ. 3 ನೋಡಿ, ತುಂಬ ಹಾಕ್ತಾ ಇಲ್ಲ. ಇಲ್ಲಿ ನಾನು ಯೂಸ್ ಮಾಡ್ತಿರುವಂಥದ್ದು ಕಲ್ಲುಪ್ಪು. ನಿಮ್ಮ ಕಫ ನೀರಾಗಬೇಕಂತ ಹೇಳಿ ಆದರೆ ಉಂಟಲ್ಲ ಉಪ್ಪು ಹಾಕಬೇಕು, ಆದರೆ ಕಲ್ಲುಪ್ಪೇ ಹಾಕಬೇಕು. ನಾನು ಸ್ಪೆಸಿಫೈ ಆಗಿ ಹೇಳ್ತಿದ್ದೇನೆ, ಕಲ್ಲುಪ್ಪು ಹಾಕಿದರೆ ಮಾತ್ರ ಒಳ್ಳೆ ಪರಿಣಾಮ ಬೀಳ್ತದೆ. ಕಲ್ಲುಪ್ಪನ್ನು ಹೀಗೆ ತಿರುಗಿಸಿಕೊಳ್ಳುವ, ಆವಾಗ ನೀರಾಗ್ತದೆ. ಇವತ್ತಿನ ಮನೆಮದ್ದನ್ನು ಉಂಟಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕೂಡ ಎಲ್ಲರೂ ಉಪಯೋಗಿಸ್ಬೋದು. ಅದರಲ್ಲಿ ಚಿಕ್ಕ ಮಕ್ಕಳು ಅಂತ ಹೇಳಿದರೆ 1 ರಿಂದ 1.5 ಸ್ಪೂನಷ್ಟು ಯೂಸ್ ಮಾಡ್ಕೋಬೋದು. ಅದು ಕೂಡ ತುಂಬ ಚಿಕ್ಕ ಮಕ್ಕಳಾದರೆ ಅರ್ಧ ಸ್ಪೂನ್ ಕೂಡ ಸಾಕಾಗ್ತದೆ. ಅದೇ ದೊಡ್ಡವರು ಅಂತ ಹೇಳಿ ಆದರೆ 1.5 ರಿಂದ 2 ಸ್ಪೂನ್ ತಗೊಂಡ್ರೆ ಕೂಡ ಒಳ್ಳೆಯದೇ. ಈ ಮನೆಮದ್ದಲ್ಲಿ ಉಂಟಲ್ಲ ಏನು ಸೈಡ್ ಎಫೆಕ್ಟ್ ಇಲ್ಲ. ವಾರದಲ್ಲಿ ಒಂದು 3 ಸಲ ಕೂಡ ಯೂಸ್ ಮಾಡ್ಕೋಬೋದು. ಕಫ ಬೇಗ ನೀರಾಗ್ತದೆ. ತುಂಬ ಕಫ ಇದ್ರೆ ಉಂಟಲ್ಲ ವಾರದಲ್ಲಿ 3 ಸಲ ಆದರೂ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗೆಯೇ ಇದರಲ್ಲಿ ನಾವು ಯೂಸ್ ಮಾಡಿರುವಂಥದ್ದು ನೀರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಉಂಟಲ್ಲ ಕಫ ನೀರಾಗಲಿಕ್ಕೆ ತುಂಬ ಒಳ್ಳೆಯದು. ಅದರ ಒಟ್ಟಿಗೆ ವೀಳ್ಯದೆಲೆ ಹಾಗೆಯೇ ದೊಡ್ಡ ಪತ್ರೆ ಕೂಡ ಯೂಸ್ ಮಾಡಿದ್ದೇವೆ. ಅದು ಕೂಡ ಶೀತ ಇದ್ದರೆ ಕೂಡ ಕಡಿಮೆ ಆಗ್ತದೆ, ಹಾಗೆ ಕಫ ಕೂಡ ನೀರಾಗಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೆಯಲ್ಲೇ ಕಫಕ್ಕೆ ಮನೆಮದ್ದು ಮಾಡೋದಂತ ಹೇಳಿ. ಎಲ್ರಿಗೂ ಒಂದು ಒಳ್ಳೆ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡ್ತದೆ ಇದು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆಲ್ಲ ಹೆಚ್ಚು ಶೇರ್ ಮಾಡಿ. ಯಾರಾದರೂ ನಮ್ಮ ಕರಾವಳಿ ಮಿರರ್ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡ್ತಾ ಇರಿ. ನಾವು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದೆ ಸಿಗ್ತಾ ಇರ್ತೇವೆ. ಥ್ಯಾಂಕ್ ಯು.